ಹಲೋ, ಎಲ್ರಿಗೂ ನನ್ನ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಿಂಪಲ್ ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಕೋಲ್ಡ್ ಮತ್ತೆ ಕಾಫ್ ಆದಾಗ ಅವ್ರನ್ನ ಬೇಗ ಯಾವ ತರ ನಾವು ಹೋಮ್ ರೆಮಿಡಿಯಿಂದ ರಿಲೀಫ್ ಕೊಡ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ತಡ ಮಾಡದೆ ನಾವು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ಮನೆಮದ್ದನ್ನು ಮಾಡೋದಕ್ಕೆ ನಮಗೆ ಬೇಕಾಗುವಂಥ ಸಾಮಗ್ರಿಗಳನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಪೆಪ್ಕಾರ್ನ್ಸ್ ಬೇಕು, ಮತ್ತು ಒಂದು 2-3 ದೊಡ್ಡಪತ್ರೆ ಎಲೆ, 1 ಸ್ಪೂನಷ್ಟು ಜೇನುತುಪ್ಪ, ಮತ್ತು ಒಂದು ಅರ್ಧ ಈರುಳ್ಳಿ ಬೇಕು. ಇದಿಷ್ಟು ನಮಗೆ ಈ ಒಂದು ಮನೆಮದ್ದು ಮಾಡೋದಕ್ಕೆ ಬೇಕಾಗಿರೋಂಥ ವಸ್ತುಗಳು. ನೆಕ್ಸ್ಟು ನಾನು ಫಸ್ಟ್ ಎಲೆನ ವಾಶ್ ಮಾಡ್ಕೊಳ್ತೀನಿ. ಎಲೆನ ನೀಟಾಗಿ ಸ್ವಲ್ಪ ನೀರನ್ನು ಬಾಯ್ಲ್ ಮಾಡಿಕೊಂಡು ಅದರಲ್ಲಿ ಎಲೆ ನೀಟಾಗಿ ವಾಶ್ ಮಾಡಿಕೊಂಡು ನಂತರ ನಾನು ಅದನ್ನು ಒಂದು ಡ್ರೈ ಕ್ಲಾತಲ್ಲಿ ನಾನು ಇದನ್ನು ಒರೆಸ್ಕೊಳ್ತೀನಿ. ಎಲೆನ ನೀಟಾಗಿ ಅದನ್ನು ಒರೆಸ್ಕೊಂಡು ಸೈಡಲ್ಲಿ ಇಟ್ಕೊಳ್ಬೇಕು. ಮತ್ತು ಒಂದು ಆನಿಯನನ್ನು ನಾವು ಸ್ವಲ್ಪ ಬಿಸಿ ಮಾಡಿಕೊಂಡು ಅದರದ್ದು ರಸ ಬರೋ ತನಕ ನಾವು ಅದನ್ನು ಮ್ಯಾಶ್ ಮಾಡ್ಕೊಬೇಕು. ದೊಡ್ಡ ಪಾತ್ರೆಯಲ್ಲಿ ಆನಿಯನ್ನು ಆಮೇಲೆ ಪೆಪ್ಪರ್ಕಾರ್ನ್ಸ್ ಈ ಮೂರನ್ನು ಮ್ಯಾಶ್ ಮಾಡಿಕೊಂಡು ಅದರ ರಸನ ನಾವು ತೆಗೆದಿಟ್ಕೊಬೇಕು. ಅದಕ್ಕೆ ನಾವೊಂದು ಸ್ವಲ್ಪ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಅರ್ಲಿ ಮಾರ್ನಿಂಗ್ ಅಂದರೆ ಎಂಟಿ ಸ್ಟಮಕಲ್ಲಿ ಕುಡಿಸ್ಬೇಕು. ಇದನ್ನು ಕುಡಿಸಿದ್ರೆ ಸ್ವಲ್ಪ ಕಫ ಅನ್ಈಸಿನೆಸ್ ಏನಾದರೂ ಇತ್ತು ಅಂತ ಅಂದರೆ ಅದು ಕ್ಲಿಯರ್ ಆಗುತ್ತೆ ಮಕ್ಕಳಿಗೆ. ಸೊ ಇದು ಈ ಒಂದು ಮನೆ ಮದ್ದಿನ ವಿಶೇಷತೆ ಅಂತಲೇ ಹೇಳ್ಬೋದು. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದನ್ನು ನಾನು ಟ್ರೈ ಮಾಡಿದ್ದೀನಿ ನನ್ನ ಮಗುನಿಗೆ. ಸೊ ಅದಕ್ಕೆ ನಾನು ಇದನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋನಲ್ಲಿ ನಾನು ಒಂದು ಒಳ್ಳೆ ಹೋಮ್ ರೆಮಿಡಿ ಜೊತೆಲಿ ಬರ್ತೀನಿ. ಈ ಒಂದು ನಾನು ಮಾಡಿರೋ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲನ್ನು ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ಒಂದು ವಿಡಿಯೋ ಜೊತೆಲಿ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.